ಅಭಿಪ್ರಾಯವೂ ಕೂಡ ಓಬಿಸಿಗಳಿಗೆ ಮೀಸಲಾತಿ ಇಟ್ಟೇನೆ ಮಾಡಬೇಕು ಅಂತ ಇರೋದ್ರಿಂದ ಇವತ್ತು ಕಮಿಷನ್ ನೇಮಕ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಆ ಕಮಿಷನ್ನು ಆದಷ್ಟು ಬೇಗ ಅವರಿಂದ ವರದಿ ತಗೊಂಡು ಆ ವರದಿ ಪ್ರಕಾರ ನಾವು ಚುನಾವಣೆಗಳನ್ನು ಆದಷ್ಟು ಬೇಗ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಕೂಡ ನಡೆಸುತ್ತೆ. ಏಕೆಂತಂದ್ರೆ ಈಗಾಗಲೇ ನಾವು ಗ್ರಾಮ ಪಂಚಾಯತಿ ಚುನಾವಣೆಗಳು ಮುಗಿತಿದ್ದಂಗೆ ನಾವು ಚುನಾವಣಾ ಆಯೋಗಕ್ಕೆ ಪತ್ರ ಕೂಡ ಬರೆದಿದ್ವಿ. ನಾವು ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡೋಕ್ಕೆ ನಾವು ತಯಾರಿದ್ದೀವಿ, ಆದಷ್ಟು ಬೇಗ ನಡೆಸಿ ಅಂತ. ಆದರೆ 2600 ಹೆಚ್ಚಿಗೆ ಅದಕ್ಕೆ ಅಬ್ಜೆಕ್ಷನ್ಗಳು ಬಂದಿದ್ದಕ್ಕೋಸ್ಕರ ನಾವು ಒಂದು ವಿಶೇಷವಾದ ಒಂದು ಸಮಿತಿ ನೇಮಕ ಮಾಡಿ ಮಾನ್ಯ ಲಕ್ಷ್ಮೀನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ಅವರು ಕೂಡ ಈಗ ವರದಿ ಕೊಡುವಂಥ ಸಂದರ್ಭಕ್ಕೆ ಈಗ ಸುಪ್ರೀಂ ಕೋರ್ಟಿನ ಸಮಸ್ಯೆ ಬಂದಿದೆ. ಹಾಗಾಗಿ ನಾವೀಗ ಏನು ಸುಪ್ರೀಂ ಕೋರ್ಟಿಗೆ ಸಮಾಧಾನನೂ ಆಗಬೇಕು ಮತ್ತು ಹಿಂದುಳಿದವ್ರಿಗೆ ನ್ಯಾಯನೂ ಸಿಗಬೇಕು. ಆ ದಿಕ್ಕಿನಲ್ಲಿ ಇವತ್ತು ಸರ್ವಪಕ್ಷದ ಸಭೆಯಲ್ಲಿ ತೀರ್ಮಾನ ತಗೊಂಡಿರೋ ಪ್ರಕಾರ ಆದಷ್ಟು ಬೇಗ ಒಂದು ಕಮಿಷನ್ನ ನೇಮಕ ಮಾಡಿ ಪೊಲಿಟಿಕಲಿ ರಿಸರ್ವೇಷನ್ಸ್ ಬಗ್ಗೆ ಅವರ ಅಭಿಪ್ರಾಯ ತಗೊಂಡು ಅದನ್ನು ತಕ್ಷಣ ಚುನಾವಣೆ ಮಾಡೋ ದಿಕ್ಕಿನಲ್ಲಿ ಇವತ್ತು ಬೆಳಿಗ್ಗೆ ತೀರ್ಮಾನ ತಗೊಂಡಿದ್ದೇವೆ.